ಫ್ರೆಂಡ್ಸ್ ದಟ್ ಇವಾಗ ಡು ಯು ಹ್ಯಾವ್ ಎನಿ ಕ್ವೆಶ್ಚನ್ಸ್ ರಿಗಾರ್ಡಿಂಗ್ ಕಾಪಿರೈಟ್ಸ್? ಕಾಪಿರೈಟ್ ಬಗ್ಗೆ ನಿಮ್ಗೆ ಏನಾದ್ರು ಕ್ವೆಶ್ಚನ್ ಇದೆಯಾ? ಡು ಯು ಹ್ಯಾವ್ ಎನಿ ಡೌಟ್ ಸರ್ ಇದು ಯಾವ ತರ ವರ್ಕ್ ಆಗುತ್ತೆ ಅಥವಾ ವಾಟ್ ಇಸ್ ದಿಸ್ ಕಾಪಿರೈಟ್? ಓಕೆ, ಕ್ಯಾನ್ ಎನಿವನ್ ಟೆಲ್ ವಾಟ್ ಇಸ್ ಅ ಕಾಪಿರೈಟ್? ಯಾ, ದಟ್ಸ್ ಅ ಕ್ವೆಶ್ಚನ್. See, this question was supposed you people should have posed me, but I am posing you the question. Yes, tell me, what is a copyright? Sir, adu neevu paata maadbeku, neevu heladme naavu kelidre prashne sari. Ivaga neevu enu heladle sumne what is copyright, what is pseudomonas anta innu first semester alli kelibitre anta alva? Illa, neevella guttide yakandre madam helidralla, neevella odidira igagle. Hagagi I assume that you all know about this, hence you have to respond. Yes, quickly. ಸ್ಪಂದನಾ, ನಮ್ಮ ಎಲ್ಲಿ ಭಾಸ್ಕರ್ ಗೌಡ್ರು? ಭಾಸ್ಕರ್ ಗೌಡ್ರು ಉತ್ತರ ಕೊಡ್ರಿ. ಇವ್ರು ನಮ್ಮ ರವಿ ವಿನಯ್ ಕುಮಾರ್. ವಿನಯ್ ಕುಮಾರ್, ಸಿಕ್ಸ್ತ್ ಸೆಮ್ ಸ್ಟೂಡೆಂಟ್ಸ್ ಗೆ ನಾನ್ ಸರ್. ಏನಮ್ಮ, ಏನ್ ಮೇಡಮ್? ಸಿಕ್ಸ್ತ್ ಸೆಮ್ ಸ್ಟೂಡೆಂಟ್ಸ್ ಗೆ ನಾನ್ ಸರ್. ಸರ್ ಆಯ್ತು, ಓಕೆ. ನಾವು ಸಿಕ್ಸ್ ಸೆಮಿಸ್ಟರ್ ಗೆ ಒಂದ್ ಸ್ವಲ್ಪ ಲಿಮಿಟ್ ಮಾಡೋಣ ಅಂತ ಮೇಡಮ್. ಯಾಕೆ ಅಯ್ಯೋ ಸರ್ ಅಂತ. ರೈಟ್ಸ್ ಗಿವನ್ ಟು ದ ಇನ್ವೆಂಟರ್. ಸಾರಿ, ಬೇಗ ಹೇಳಿ ಉತ್ತರ. ವಿನಯ್ ಕುಮಾರ್, ಭಾಸ್ಕರ್ ಗೌಡ್ರು ಎಲ್ಲಿ? ಉತ್ತರ ಬರ್ತಾ ಇಲ್ಲ ಸರ್. ಹಾ, ವಾಟ್ ಇಸ್ ಅ ಕಾಪಿರೈಟ್ ರೀ ಸರ್? ಅದು ಕಲೆಕ್ಷನ್ ಆಫ್ ಕಲೆಕ್ಷನ್ ಆಫ್ ಕರೆಕ್ಟ್ ಹೇಳ್ರಿ ನೀವೇ. ಸಿ, ಇನ್ ಅವರ್ ಕ್ಲಾಸ್ ವಾಟ್ ಎವರ್ ಯು ಸೇ ಆನ್ಸರ್ ಆಲ್ ಆರ್ ರೈಟ್. ಎಕ್ಸಾಮ್ ಅಲ್ಲಿ ಮಾತ್ರನೇ ರೈಟ್ ರಾಂಗು ಬರೋದು, ಬಟ್ ನಮ್ದ್ರಲ್ಲಿ ವಾಟ್ ಎವರ್ ಯು ಸೇ ಆಲ್ ಆರ್ ರೈಟ್ ಸರ್. ಕಲೆಕ್ಷನ್ ಆಫ್ ಡಾಟಾ ಸರ್. ಕಲೆಕ್ಷನ್ ಆಫ್ ಡಾಟಾ, ಓಕೆ ಫೈನ್, ದಟ್ ಇಸ್ ಕಾಪಿರೈಟ್. ಆಯ್ತು ರೀ. Legal term used to describe the right that creator have over their literary and artistic work, Dr. Rizwan says. Aitu, next one. Eli Baskar Godro, Baskar, can you respond please? Because I really appreciate your effort. That's why I want answer from Baskar. Nandita madam, neevu heli. Anusha avare, what is a copyright? ನಾನ್ ಸುಮ್ನೆ ಇನ್ಫಾರ್ಮೇಶನ್ ಹೇಳ್ಕೊಳ್ಳೋದಲ್ಲ, ಅರ್ಥನೇ ಇಲ್ಲ. ಐ ಡು ನಾಟ್ ಸಿಂಪ್ಲಿ ನನ್ನ ಕಡೆ. ಹೇಳಮ್ಮ ನಂದಿತಾ ಅವರು. ಇಟ್ ಗಿವ್ಸ್ ದ ಕ್ರಿಯೇಟರ್ ಅನ್ ಒರಿಜಿನಲ್ ಎಕ್ಸ್ಕ್ಲೂಸಿವ್ ರೈಟ್ಸ್. ವೆರಿ ಗುಡ್, ವೆರಿ ವೆರಿ ಗುಡ್, ಐ ರಿಯಲಿ ಅಪ್ರಿಷಿಯೇಟ್. ಕರೆಕ್ಟ್. ಆಮೇಲೆ ಇನ್ನೊಬ್ರು ಯಾರಾದ್ರು, ನಮ್ ಭಾಸ್ಕರ್ ಗೌಡ್ರೆ ಯಾಕೆ ಉತ್ತರ ಕೊಡ್ತಾ ಇಲ್ವಲ್ಲ? ವಾಟ್ ಹ್ಯಾಪನ್? ಓಕೆ, ಹಿ ಹಸ್ ಗಿವನ್ ಇನ್ ಟೈಪಿಂಗ್. ಓಕೆ, ರೈಟ್ ಗಿವನ್ ಫ್ರಮ್ ಒರಿಜಿನಲ್ ಇನ್ವೆಂಟರ್. ನೋ ನೋ, ಇನ್ವೆಂಟರ್ ಬರೋದು ಪೇಟೆಂಟ್ ಅಲ್ಲಿ, ಕ್ರಿಯೇಟರ್ ಬರೋದು ಕಾಪಿರೈಟ್ ಅಲ್ಲಿ. ಓಕೆ, ದಟ್ಸ್ ಒನ್. ಭಾಸ್ಕರ್ ಹ್ಯಾಸ್ ಸ್ಟೇಟೆಡ್ ದಟ್ ರೈಟ್ಸ್ ಗಿವನ್ ಫ್ರಮ್ ಒರಿಜಿನಲ್ ಇನ್ವೆಂಟರ್ ಇನ್ ಟರ್ಮ್ಸ್ ಆಫ್ ಪರ್ಮಿಷನ್. ನೋ ಭಾಸ್ಕರ್, ಐ ವಿಲ್ ಗಿವ್ ಯು ದ ರೈಟ್ ಆನ್ಸರ್. ಓಕೆ, ಲೆಟ್ ಮೀ ಆಲ್ಸೋ ಟೇಕ್ ಅಪ್ ಟು ಅದರ್ ರೆಸ್ಪಾನ್ಸ್ ವಿಚ್ ಹ್ಯಾಸ್ ಕಮ್. ಸಪ್ತದೀಪ್ ಅವರು, ರೈಟ್ ಟು ಮೇಕ್ ಕಾಪೀಸ್ ಆಫ್ ಕ್ರಿಯೇಟಿವ್ ಪ್ರಾಡಕ್ಟ್ಸ್. ವೆರಿ ಗುಡ್. For example, you have written an article, you have a right to make the copies of the article. You have written a book, you have a right to make the copies of the book. That's all. You have written a drawing of a pseudomonas, or a drawing of a microorganism, or drawing of a particular thing. That drawing, you have a right to make copies. Next, Dr. Savita aur heltare, protection against individual reproduction one's work without permission or citation. Very good. So what do you do when you write your research work? You say, what is the thing which was, for example, you are doing a research on extraction of oil from a neem seed. When you do a extraction of study on extraction of oil from a neem seed, what happens? You read what was earlier people were, how people were extracting the oil. Okay, heng extract maartta idru, heng adan process maartta idru. Antanadana, you do a research. When you do research in your literature review or in your research paper, you do refer someone, you cite someone, okay, give her references, citation, or take permission from an author. Sir, nimma work na namma ondu article alli balustha idini, hagagi nimmanna reference kodta idini, nimma hatra permission tagolta idini anta nade copyright. Okay, Dr. Saida says, without permission or citation. If you do without permission or citation, what will happen? Neevu citation annalli
ಕೊಡಬೇಕಾದ್ರೆ ಇಫ್ ಯು ಆರ್ ನಾಟ್ ಟೇಕನ್ ದ ಪರ್ಮಿಷನ್ ಇಫ್ ಯು ಆರ್ ನಾಟ್ ಅಪ್ರಾಪ್ರಿಯೇಟ್ಲಿ ಸೈಟೆಡ್ ವಾಟ್ ವಿಲ್ ಹ್ಯಾಪನ್ ಏನಾಗುತ್ತೆ ಇಲ್ಲಿ ನಮ್ಮ ಭಾಸ್ಕರ್ ಗೌಡ್ರು ವಾಟ್ ವಿಲ್ ಹ್ಯಾಪನ್ ಇಫ್ ಯು ಹ್ಯಾವ್ ನಾಟ್ ಟೇಕನ್ ದ ಪರ್ಮಿಷನ್ ಆಫ್ ಅನ್ ಆಥರ್ ಸೈದಾ ಸೇಸ್ ಅಮೌಂಟ್ ಟು ಪ್ಲಾಜಾರಿಸಮ್ ದಿಸ್ ಮೇ ಅಮೌಂಟ್ ಟು ಪ್ಲಾಜಾರಿಸಮ್ ಪ್ಲಾಜಾರಿಸಮ್ ಅಫ್ ಕೋರ್ಸ್ ಪ್ಲಾಜಾರಿಸಮ್ ಇಸ್ ಅನ್ ಎಥಿಕಲ್ ವೈಲೇಷನ್ ಆಯ್ತಾ ಬಟ್ ಮಾನಸ ಸೇಸ್ ದಟ್ ಇಟ್ ಈಸ್ ದ ಲೀಗಲ್ ಓನರ್ಶಿಪ್ ಆಫ್ ಅ ರಿಟನ್ ರೆಕಾರ್ಡ್ ಆರ್ ಸ್ಕ್ರಿಪ್ಟ್ ಎಸ್ ಕಾಪಿ ರೈಟ್ ಅಂದ್ರೆ ಇಟ್ಸ್ ಅ ಓನರ್ಶಿಪ್ ಆನ್ ದ article which you have written or if you have recorded so what you do there is a video you make a video of what when you are doing a research in your laboratory you make a video and explain ee tara behave aagta ide ishtu percentage bartta ide idu result athwa ishtu temperature alli idu withheld martta ide athwa this is able to degrade the oil spills ant heli bartta ide so these are all the recording which you have made and that recording is entitled for copyright yes dr rizwan says that they can take legal action can be taken dhanushankar yes if someone takes your copyright work without the permission it amount to a legal they can take a legal action without permission it is called piracy yes it is also called as piracy it is also called as copyright infringement it is also ethical violation is called as plagiarism aita so these are all the things so what we understood from ee ondo 10 15 minutes of discussion what we understood in the second part is that first what is a copyright copyright is a right to reproduce the work of the creativity second it is a kind of ownership given to you and if someone wants to use your work they have to take permission or provide a citation or provide references and if you does not take references it amount to a legal action infringement piracy that's all copyright will say only three major thing it gives you right of creativity of a work second you have a permission to give it to anyone like publisher like a printer or anyone who uses your work third is that if someone takes your work without your permission amount to an infringement ashte artha aita okay I hope you all have understood on this particular subject matter right anyone have any question so far we have discussed so much so do you have any question nana because my next in the same slide the content says now do you have any question yargadre ena question idya gottala nee question kelila andre nan question keltini anta bega as one message hogibirtini nan alla yes do you have any question any yargadre ena doubt idya okay question illa andre doubt idya yes where to file copyright very good bhaskar gowdra ankonta idde bhaskar gowdru athwa nama saida madam athwa rizwanu danushri maheshu sona ivaralla salpa nama active participants galu ivaralla nijavaglu upayogiskantare ram prasad ve nam vinay kumar helri vinay kumar nimdena ond question ya doubt helri vinay kumar kindly pose one doubt ಒಂದು ಕ್ವಶನ್ ಏನಾದ್ರು ಕ್ವಶನ್ ಹೇಳ್ರಿ ನಿಮ್ಗೆ ಏನಾದ್ರು ಡೌಟ್ ಇದೆಯಾ ಅಂತ ಕಾಪಿರೈಟ್ ಮೇಲೆ ಸರ್ ಡಿಫರೆನ್ಸ್ ಬಿಟ್ವೀನ್ ಕಾಪಿರೈಟ್ ಅಂಡ್ ಪೇಟೆಂಟ್ ವಾಟ್ ಇಸ್ ದ ಡಿಫರೆನ್ಸ್ ಬಿಟ್ವೀನ್ ಕಾಪಿರೈಟ್ ಅಂಡ್ ಪೇಟೆಂಟ್ ಸರ್ ಎ ಲವ್ಲಿ ಬೆನ್ ಎ ಲವ್ಲಿ ಕಣ ಇವಾಗ ನಾನು ಉತ್ತರ ಹೇಳ್ತೀನಿ ಅದಕ್ಕೂ ಮುಂಚೆ ನಮ್ಮ ನೀನು ಫಸ್ಟ್ ಉತ್ತರ ಹೇಳು ನಿಂಗೆ ಗೊತ್ತಿದ್ರೆ ಇಲ್ಲ ಇದ್ರೆ ನಮ್ಮ ಪಾರ್ಟಿಸಿಪೆಂಟ್ಸ್ಗಳು ನಮ್ಮ ಭಾಸ್ಕರ್ ಗೌಡ್ರು ಇದಾರೆ ರಿಜ್ವಾನ್ ಇದಾರೆ ಅವರೆಲ್ಲ ಹೇಳ್ತಾರೆ ನಿಮ್ಗೆ ಏನಾದ್ರು ಗೊತ್ತಾ ವಾಟ್ಸ್ ಅ ಮೇಜರ್ ಡಿಫರೆನ್ಸ್ ಬಿಟ್ವೀನ್ ಪೇಟೆಂಟ್ ಅಂಡ್ ಕಾಪಿರೈಟ್ ಬಿಕಾಸ್ ಆಲ್ರೆಡಿ ಐ ಹ್ಯಾವ್ ಎಕ್ಸ್ಪ್ಲೈನ್ಡ್ ಅಲ್ವಾ ಅದಕ್ಕೋಸ್ಕರ ಸರ್ ನನಗೆ ಗೊತ್ತಿದ್ದಂಗೆ ಪೇಟೆಂಟ್ ಅಂದ್ರೆ ಅದು ಓನರ್ನಿಂದ ನಮಗೆ ಬರೋದು ಏನಪ್ಪ ಅಲ್ಲ ಪೇಟೆಂಟ್ಗೂ ಕಾಪಿರೈಟ್ಗೂ ಏನ್ ಡಿಫ್ರೆನ್ಸ್ ಫಸ್ಟ್ ಒನ್ ಡಿಫ್ರೆನ್ಸ್ ಹೇಳಿ ಸರ್ ಪೇಟೆಂಟ್ ಮೀನ್ಸ್ ರಿಜಿಸ್ಟರ್ ಮಾಡಿಕೊಂಡು
ತಗೊಂಡು ಸರ್ ಇದು ಕಾಪಿರೈಟ್ ಮೀನ್ಸ್ ಆಯ್ತು ಕಾಪಿರೈಟ್ ಅಂದ್ರೆ ಕಾಪಿರೈಟ್ ಅಂದ್ರೆ ಆಟೋಮೆಟಿಕ್ ಮಿಷಿನ್ ತರ ಆಗೋದು ವಂಡರ್ಫುಲ್ ಗುರು ವಂಡರ್ಫುಲ್ ಸೂಪರ್ ಗುಡ್ ವೆರಿ ಗುಡ್ ವೆರಿ ಗುಡ್ ಐ ರಿಯಲಿ ಅಪ್ರಿಷಿಯೇಟ್ ಮ್ಯಾನ್ ಓಕೆನಾ ನಮ್ಮ ಇವರು ರಿಜ್ವಾನ್ ಅವರೇ ನೀವೊಂದು ಡಿಫ್ರೆನ್ಸ್ ಹೇಳಿ ಡಿಫ್ರೆನ್ಸ್ ಬಿಟ್ವೀನ್ ಅ ಪೇಟೆಂಟ್ ಅಂಡ್ ಅ ಕಾಪಿ ರೈಟ್ ಅಥವಾ ನಮ್ಮ ಏ ಭಾಸ್ಕರ್ ಗೌಡ್ರೆ ನೀವ್ ಹೇಳ್ರಿ ನಿಮ್ಗೆ ಗೊತ್ತಲ್ಲ ಆಮೇಲೆ ಕ್ವಶನ್ಗಳೆಲ್ಲ ಹಾಕಿದಿರಾ ಅದಕ್ಕೆಲ್ಲ ಉತ್ತರ ಹೇಳ್ತೀನಿ ಭಾಸ್ಕರ್ ಗೌಡ್ರೆ ವಾಟ್ ಇಸ್ ದ ಡಿಫ್ರೆನ್ಸ್ ಬಿಟ್ವೀನ್ ಅ ಪೇಟೆಂಟ್ ಅಂಡ್ ಅ ಕಾಪಿ ರೈಟ್ ವಿನಯ್ ಕುಮಾರ್ ಏನ್ ಹೇಳಿದ್ರು ಸ್ಯಾಡ್ ಪೇಟೆಂಟ್ ಕೊಡೋದು ಒಂದು ಇನೋವೇಶನ್ಗೆ ಕಾಪಿ ರೈಟು ಪೇಟೆಂಟ್ ರಿಜಿಸ್ಟರ್ ಮಾಡಬೇಕು ತಗೋಬೇಕು ಅಂತಂದ್ರೆ ಕಾಪಿ ರೈಟು ಆಟೋಮ್ಯಾಟಿಕ್ ಆಗಿ ಸಿಗುತ್ತೆ ದಟ್ ಇಸ್ ದ ಫಸ್ಟ್ ಮೇಜರ್ ಡಿಫ್ರೆನ್ಸ್ ಹಾ ರಾಮ್ ಪ್ರಕಾಶ್ ಹೇಳ್ತಾರೆ ಕಾಪಿ ರೈಟ್ ಈಸ್ ಸರ್ವ್ಸ್ ಆಥರ್ ಪೇಟೆಂಟ್ ಸರ್ವ್ಸ್ ಇನ್ವೆಂಟರ್ ವೆರಿ ಗುಡ್ ಪೇಟೆಂಟ್ ಕೊಡೋದು ಯಾರಿಗೆ ಇನ್ವೆಂಟರ್ಗೆ ಕಾಪಿ ರೈಟ್ ಕೊಡೋದು ಯಾರಿಗೆ ಆಥರ್ಗೆ ವೆರಿ ಗುಡ್ ಭಾಸ್ಕರ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೆ ಪೇಟೆಂಟ್ ಫಾರ್ ಇನೋವೇಶನ್ ಐಡಿಯಾ ಅಂಡ್ ಟೆಕ್ನಾಲಜಿ ಅಂಡ್ ಕಾಪಿ ರೈಟ್ ಫಾರ್ ಕಾಪಿರೈಟ್ ಇಸ್ ಫಾರ್ ಕಾಪಿರೈಟ್ ಯಾವ್ದಕ್ಕೆ ಕೊಡ್ತಾರೆ ವರ್ಕ್ ಆಫ್ ಆಥರ್ ಫಾರ್ ಒರಿಜಿನಲ್ ವರ್ಕ್ ಹೌದು ನಂದಿತಾ ಮೇಡಮ್ ಕರೆಕ್ಟ್ ಓಕೆನಾ ಹಾ ವೆರಿ ಗುಡ್ ರಿಜ್ವಾನ್ ಅವ್ರು ಇನ್ನೊಂದು ಉತ್ತರ ಕೊಡ್ತಾರೆ ಪೇಟೆಂಟ್ ಫಾರ್ ನಾವೆಲ್ ಐಡಿಯಾ ಬಟ್ ಕಾಪಿರೈಟ್ ಇಸ್ ಫಾರ್ ಆಥರ್ ಅಲ್ಲ ಕಾಪಿರೈಟ್ ಫಾರ್ ಕ್ರಿಯೇಟಿವ್ ಐಡಿಯಾ ಪೇಟೆಂಟ್ ಕೊಡೋದು ನಾವೆಲ್ ಐಡಿಯಾಗೆ ಕಾಪಿರೈಟ್ ಕೊಡೋದು ಕ್ರಿಯೇಟಿವ್ ಐಡಿಯಾಗೆ ದೆನ್ ಕಾಪಿರೈಟ್ ಗಿವ್ಸ್ ಯು ಲೀಗಲ್ ಪ್ರೊಟೆಕ್ಷನ್ ಪೇಟೆಂಟ್ ಪ್ರೊಟೆಕ್ಟ್ಸ್ ಯು ಯುವರ್ ವರ್ಕ್ ಏ ಧನುಷ್ ಏನ್ರಿ ಅದು ಏನೇನು ಬರೀತೀರಲ್ಲ ಕರೆಕ್ಟ್ ಆಗಿ ಹೇಳ್ರಿ ಅದು ಎರಡಕ್ಕೂ ಲೀಗಲ್ ಪ್ರೊಟೆಕ್ಷನ್ ಇದೆ ಅಂದ್ರೆ ಕಾಪಿರೈಟ್ಗೆ ಲೀಗಲ್ ಪ್ರೊಟೆಕ್ಷನ್ ಕಾಪಿರೈಟ್ ಆಕ್ಟ್ ಕೆಳಗಡೆ ಬರುತ್ತೆ 1957 ಪೇಟೆಂಟ್ ಕೊಡೋದು ಪ್ರೊಟೆಕ್ಷನ್ ಇಸ್ ಫಾರ್ ಅಂಡರ್ ದ ಇಂಡಿಯನ್ ಪೇಟೆಂಟ್ ಆಕ್ಟ್ 1970 ಆತರ ಹೇಳಕ್ ಹೊರಟಿದ್ರಾ ಹಾಗಾಗಿ ನೀವು ರೈಟ್ ಆಯ್ತಾ ಈ ತರ ನಾವು ತಪ್ಪಿರೋ ಆನ್ಸರ್ನು ರೈಟ್ ಮಾಡ್ತೀವಿ ಆಯ್ತಾ ಎಸ್ ನೆಕ್ಸ್ಟ್ ಸೋನಾ ಲೈಫ್ ಟೈಮ್ ಆಫ್ ಅನ್ ಆಥರ್ ಲೈಫ್ ಟೈಮ್ ಫಾರ್ ಕಾಪಿ ರೈಟ್ ಈಸ್ ಮೋರ್ ದ್ಯಾನ್ ಪೇಟೆಂಟ್ ವೆರಿ ಗುಡ್ ಏನ್ ಮೇಜರ್ ಇನ್ನೊಂದು ಸೋನಾ ಮೇಡಮ್ ಹೇಳ ಪ್ರಕಾರ ಪೇಟೆಂಟ್ ಪ್ರೊವೈಡ್ಸ್ 20 years ಆಫ್ ಪ್ರೊಟೆಕ್ಷನ್ ಕಾಪಿ ರೈಟ್ ಪ್ರೊಟೆಕ್ಟ್ಸ್ ಕಾಪಿ ರೈಟ್ ಪೀರಿಯಡ್ ಆಫ್ ಪ್ರೊಟೆಕ್ಷನ್ ಈಸ್ ಲೈಫ್ ಟೈಮ್ ಆಫ್ ಅನ್ ಆಥರ್ ಪ್ಲಸ್ 60 years ಓಕೆನಾ ದಟ್ಸ್ ದ ಕರೆಕ್ಟ್ ಆನ್ಸರ್ ರಂಜಿತಾ ವೆರಿ ಗುಡ್ ರಂಜಿತಾ ಇವಾಗ ಸ್ವಲ್ಪ ಆಕ್ಟಿವ್ ಆಗಿ ಹೇಳ್ತಾ ಇದಾರೆ ಪೇಟೆಂಟ್ ಸರ್ವ್ಸ್ ಟೈಮ್ ಲೈನ್ ಫ್ರಮ್ 15 to 20 ಅಲ್ಲ ಇಲ್ಲ 20 years ಅಷ್ಟೇ ಇಂಡಿಯಾದಲ್ಲಿ 20 years ಓಕೆ ಪೇಟೆಂಟ್ ಕಾಪಿ ರೈಟ್ ಇಸ್ ಫಾರ್ ಲೈಫ್ ಟೈಮ್ ಆಫ್ ಅನ್ ಆಥರ್ ಪ್ಲಸ್ 60 years ನೆಕ್ಸ್ಟ್ ನಂದಿತಾ ಇನ್ನೊಂದು ಹೇಳ್ತಾರೆ ಕಾಪಿ ರೈಟ್ ಫಾರ್ ಫೋಟೋಗ್ರಫಿ ಪೇಟೆಂಟ್ ಇಸ್ ಫಾರ್ ಟೆಕ್ನಾಲಜಿ ಕರೆಕ್ಟ್ ಮೋರ್ ಆರ್ ಲೆಸ್ ಕರೆಕ್ಟ್ ವೆರಿ ಗುಡ್ ನಮ್ಮ ಯಾರು ಇನ್ನೊಬ್ಬರು ಫೇವರೇಟ್ ರೆಸ್ಪಾಂಡ್ ಮಾಡ್ಲಿಲ್ವಲ್ಲ ನಮ್ಮ ಫೇವರೇಟ್ ಯಾರು ಹೇಳಿ ಸ್ಫೂರ್ತಿ ಫಾರ್ ದ ಫಸ್ಟ್ ಟೈಮ್ ಈಸ್ ಆನ್ಸರಿಂಗ್ ಕಾಪಿ ರೈಟ್ ಈಸ್ ವೆಚ್ ಪ್ರೊಟೆಕ್ಟ್ಸ್ ಒರಿಜಿನಲ್ ಲಿಟ್ರರಿ ಒರಿಜಿನಲ್ ವರ್ಕ್ ಎಸ್ ವಾಟ್ ಇಸ್ ಅ ರಿಕ್ವೈರ್ಮೆಂಟ್ ಫಾರ್ ಕಾಪಿ ರೈಟ್ ಇಟ್ ಶುಡ್ ಬಿ ಒರಿಜಿನಲ್ ವರ್ಕ್ ವಾಟ್ ಇಸ್ ಅ ರಿಕ್ವೈರ್ಮೆಂಟ್ ಫಾರ್ ಪೇಟೆಂಟ್ ಇಟ್ ಶುಡ್ ಬಿ ನಾವೆಲ್ ನಾನ್ ಆಬ್ವಿಯಸ್ ಇಂಡಸ್ಟ್ರಿಯಲ್ ಅಪ್ಲಿಕಬಿಲಿಟಿ ಕಾಪಿರೈಟ್ಗೆ ನಾವೆಲ್ ನಾನ್ ಆಬ್ವಿಯಸ್ನೆಸ್ ಇಂಡಸ್ಟ್ರಿಯಲ್ ಅಪ್ಲಿಕಬಿಲಿಟಿ ಬೇಕಾಗಿಲ್ಲ ಓನ್ಲಿ ರಿಕ್ವೈರ್ಮೆಂಟ್ ಇಸ್ ಯುವರ್ ವರ್ಕ್ ಶುಡ್ ಬಿ ಒರಿಜಿನಲ್ ಅಷ್ಟೇ ದೆನ್ ಕಾಪಿ ರೈಟ್ ದೆನ್ ಪೇಟೆಂಟ್ ಈಸ್ ದ ರೈಟ್ ದಟ್ ಗಿವ್ಸ್ ದ ಓನರ್ ಎಕ್ಸ್ಕ್ಲೂಸಿವ್ ಫೀಚರ್ ಅಂಡ್ ಪ್ರೊಸೆಸಸ್ ಆಫ್ ಇನ್ವೆನ್ಷನ್ ಎಕ್ಸ್ಕ್ಲೂಸಿವ್ ಫೀಚರ್ಸ್ ಅಂಡ್ ಪ್ರೊಸೆಸ್ ಆಫ್ ಇನ್ವೆನ್ಷನ್ ಸ್ಫೂರ್ತಿ ಒಂಚೂರು ಅಲ್ಲೊಂಚೂರು ಏನು ಗ್ರಾಮರ್ ಸರಿಗೆ ಬರ್ತಾ ಇಲ್ಲ ಸೆಂಟೆನ್ಸ್ ಮೀನಿಂಗ್ ಕೊಡ್ತಾ ಇಲ್ಲ ಸ್ವಲ್ಪ ರೀಫ್ರೆಸ್ ಮಾಡ್ಕೊಳ್ಳಿ ಪರವಾಗಿಲ್ಲ ಹಾಕ್ಬಿಟ್ಟು ಹಾಕಿ ಇನ್ನೊಂದ್ಸತಿ ಭಾಸ್ಕರ್ ಗೌಡ ಹೇಳ್ತಾರೆ ವೇರ್ ಟು ಫೈಲ್ ಅಂಡ್ ಹೌ ಮಚ್ ಕಾಸ್ಟ್ ವುಡ್ ಬಿ ಸ್ಪೆಂಡ್ ಅಂಡ್ ವ್ಯಾಲಿಡಿಟಿ ಆರ್ ರಿನ್ಯೂವಲ್ ಆಫ್ ದಟ್ ಕಾಪಿ ರೈಟ್ ಮೇ ಪ್ಲೀಸ್ ಎಕ್ಸ್ಪ್ಲೇನ್ ಅಪ್ಪ ಹೇಳ್ತೀನಿ ಕಣೋ ಎಲ್ಲೂ ಹೋಗಲ್ಲ ಅದನ್ನು ನನ್ನ ಸ್ಲೈಡೇ ಸ್ಟಾರ್ಟ್ ಮಾಡಿಲ್ವಲ್ಲ ನಿಮ್ಗೆಲ್ಲ ಒಂದ್ಸತಿ ಬ್ರಷ್ ಅಪ್ ಮಾಡಿ ರೆಡಿ ಮಾಡ್ಸಕ್ಕೆ ಅಂದ್ರೆ ಯು ಆರ್ ಸೋ ಈಗ ಟು ಫೈಲ್ ಅ ಪೇಟೆಂಟ್ ನೋ ಅಬೌಟ್ ದ ಕಾಪಿ ರೈಟ್ ಇಂಪ್ಲಿಕೇಶನ್ ಅಂಡ್ ಫೈಲ್ ಅಂಡ್ ಕೀಪ್ ಅಪ್ ದಟ್ ಕಿಲರ್ ಇನ್ಸ್ಪಿರೇಷನ್ ಅಂಡ್ ಯುವರ್ ಆಬ್ಜೆಕ್ಟಿವ್ ಟು ಫೈಲ್ ಅಂಡ್ ಪ್ರೊಟೆಕ್ಟ್ ಯುವರ್ ವೇರಿಯಸ್ ಇಂಟೆಲೆಕ್ಚುಯಲ್ ಪ್ರಾಪರ್ಟಿ ರೈಟ್ಸ್ ಅಂಡ್ ಇನ್ ದ ಡ್ಯೂ ಕೋರ್ಸ್ ಐ ವಿಲ್ ಟೆಲ್ ಆರ್ ಐ ವಿಲ್ ಟೆಲ್ ಯು ನೌ ಓನ್ಲಿ ಬಿಕಾಸ್ ಸಿ ನೌ ದ ಕಾಸ್ಟ್ ಆಫ್ ಕಾಪಿ ರೈಟ್ ಈಸ್ ಜಸ್ಟ್ 500 rupees ಫಾರ್ ಲಿಟ್ರರಿ ವರ್ಕ್ ಹೌ ಡ್ಯೂ ಫೈಲ್
you go to copyright.gov.in. There, it's a simple application. One, letter, request letter to file and protect my IP. Second, it should have it should have the copyright application SOP, andre a statement of particulars that who is the owner, yaar nimma hesrenu, nimma address enu, create maadi yaa varsha create maadidre anta fill up maadi, nimma work article na attach maadi, print out tagondo 500 rupay DD tagondo neevu copyright registry post aadru maadabodu, athwa neevu online nal bekadru application na submit maadabodu. Neevu henge ond CET exams athuga nimma ಬೇರೆ ಯಾವ್ದಾದ್ರು ಒಂದು ಜನರಲ್ ಅಪ್ಲಿಕೇಶನ್ ಹೆಂಗೆ ನೀವು ಗೂಗಲ್ ಫಾರ್ಮ್ ಓಪನ್ ಮಾಡಿದಾಗ ಏನೇನು ಕೊಡ್ತಿರೋ ಅದೇ ತರನೇ ಕಾಪಿರೈಟ್ ಅಪ್ಲಿಕೇಶನ್ ಅನ್ನು ಫಿಲ್ ಅಪ್ ಕೊಟ್ಟರೆ ಯು ವಿಲ್ ಗೆಟ್ ಇಟ್ ಡನ್. ದಿಸ್ ಇಸ್ ಫಾರ್ ಕಾಪಿರೈಟ್. ಬಟ್ ಫಾರ್ ಪೇಟೆಂಟ್, ಪೇಟೆಂಟ್ ಈಸ್ ಪ್ರೊಟೆಕ್ಟಿಂಗ್ ಅ ಪ್ರಾಡಕ್ಟ್ ಫಾರ್ ಅ ಮಾಸ್ಕ್. ಮಾಸ್ಕ್ ಅದನ್ನೇ ಆರ್ಟಿಕಲ್ ಹೆಂಗ್ ನಾನು ಮಾಡಿದೆ, ಹೆಂಗೆ ಒಂದು ಮೈಕ್ರೋ ಆರ್ಗಾನಿಸಮ್ಸ್ ಬಿಹೇವ್ ಮಾಡ್ತಾ ಇದೆ ಅಂತ ಬರೆಯೋದಕ್ಕೆ ಅಷ್ಟೇ ಕಾಪಿರೈಟ್ ಒಂದೇ. ಬಟ್ ಇಫ್ ಯು ಗೋ ಫಾರ್ ಪೇಟೆಂಟ್ ದಟ್ ಯು ಹ್ಯಾವ್ ಕ್ರಿಯೇಟೆಡ್ ಅ ನ್ಯೂ ಮೈಕ್ರೋ ಆರ್ಗಾನಿಸಮ್, ಆರ್ ಯು ಹ್ಯಾವ್ ಕ್ರಿಯೇಟೆಡ್, ಯು ಹ್ಯಾವ್ ಕಮ್ ಔಟ್ ವಿತ್ ಅ ನ್ಯೂ ಇನ್ವೆನ್ಷನ್ ಆಫ್ ಅ ಮಾಸ್ಕ್, or you have come out with a new invention of extraction of oil. So for this, you get patent because there is huge amount of revenue generation. Hence, patent fees is 4,500 patent application fees, but the agent and other examination fees on 4,500. Then simply, you cannot simply file a patent application. You should take an assistance of a patent agent. Or in the months, ಚೆನ್ನಾಗೆ ಕ್ಲಿಯರ್ ಆಗಿ ಕರೆಕ್ಟ್ ಆಗಿ ಮಾಡ್ತಾರೆ, ಅವ್ರು ಏನ್ ಹೇಳ್ಬೇಕು ಅದನ್ನ ಹೇಳ್ತಾರೆ, ಅವಾಗ ನಿಮ್ಗೆ ಪೇಟೆಂಟ್ ಸಿಗುತ್ತೆ, ಅದನ್ನ ನೀವು ಕಮರ್ಷಿಯಲೈಸ್ ಮಾಡ್ಬೋದು. ಓಕೆನಾ? ಸೊ ದಿಸ್ ಈಸ್ ವಾಟ್ ಅಂಡ್ ಹೌ ವೇರ್ ಟು ಫೈಂಡ್ ಕಾಪಿರೈಟ್ ಡಾಟ್ ಜಿಒವಿ ಡಾಟ್ ಐ ಎನ್ ಹೇಳಿದೆ. ಹೌ ಮಚ್ ಕಾಸ್ಟ್ ಟು ಬಿ ಸ್ಪೆಂಡ್ ಈಸ್ 500 ರುಪೀಸ್ ಫಾರ್ ಕಾಪಿರೈಟ್, 4,500 ಫಾರ್ ಪೇಟೆಂಟ್. ಬಟ್ ಸಮ್ಟೈಮ್ಸ್ ಅಪ್ರಾಕ್ಸಿಮೇಟ್ಲಿ ಒಂದು ಪೇಟೆಂಟ್ ನೀವು ಫೈಲ್ ಮಾಡಬೇಕು ಅಂದ್ರೆ ಒಂದು 35,000 ಆಗುತ್ತೆ. ಯಾರಾದ್ರೂ ಸ್ವಲ್ಪ ದೊಡ್ಡ ದೊಡ್ಡ ಲಾ ಫರ್ಮ್ಸ್ಗಳ ಜೊತೆ ಮಾಡಿಸಿದ್ರೆ ಒಂದು 50,000 ಆಗುತ್ತೆ. ನಮ್ ಕೆ ಸಿ ಎಸ್ ಟಿ ಅಲ್ಲೂ ನಾವು ನಿಮ್ಗೆ ಕಾಪಿರೈಟ್ ಫೈಲ್ ಮಾಡ್ಕೊಡ್ತೀವಿ, ಪೇಟೆಂಟ್ ಫೈಲ್ ಮಾಡ್ಕೊಡ್ತೀವಿ, ಯಾವ್ದೇ ರೀತಿ ಫೀಸ್ ಚಾರ್ಜ್ ಮಾಡಲ್ಲ. ಬಟ್ ಗೌರ್ಮೆಂಟ್ ಫೀಸ್ ನೀವೇ ಬೇರ್ ಮಾಡ್ಬೇಕು. ಓಕೆನಾ? ನಾವು ಏನ್ ಇವಾಗ ನಿಮ್ಮ ಐ ಪಿ ಎಸ್ ಎಲ್ ಎಸ್ಟಾಬ್ಲಿಷ್ ಮಾಡ್ತಾ ಇದೀವಲ್ಲ ನಿಮ್ ಕೇಳಿಯಲ್ಲಿ, ಇದನ್ನ ನಿಮ್ಗೆ ಎಲ್ಲರಿಗೂ ಹೇಳೋದಕ್ಕೆ ಹೆಂಗ್ ಪ್ರೊಟೆಕ್ಟ್ ಮಾಡ್ಕೋಬೇಕು, ಹೆಂಗೆ ನೀವು ಒಂದು ಇವಾಗ ಫಾರ್ ಎಕ್ಸಾಂಪಲ್ ನೀವೆಲ್ಲ ಒನ್ಸ್ ಯು ಫಿನಿಶ್ ಯುವರ್ ಕೋರ್ಸ್ ಅಂಡ್ ಇಫ್ ಯು ಈ ನಿಮ್ಮ ಕೋರ್ಸ್ ಅಲ್ಲಿ ಏನೋ ಒಂದು ಹೊಸದಾಗಿರೋ ಒಂದು ಮೈಕ್ರೋ ಆರ್ಗಾನಿಸಮ್ಸ್ ನೀವು ಕಂಡುಹಿಡಿದಿದ್ರೆ, ಅಥವಾ ಏನೋ ಒಂದು ಪ್ರಾಡಕ್ಟ್ ನನಗೆ ತಂದಿದ್ರೆ, ಅಥವಾ ಡಿಗ್ರೇಡಬಲ್ ಪ್ಲಾಸ್ಟಿಕ್ ಅಂತದೇನ ತಂದಿದ್ರೆ, ಸೊ ಎನಿಥಿಂಗ್ ವಿಚ್ ಯು ಹ್ಯಾವ್ ಡನ್ ಲೈಕ್ ದಿಸ್, ದಿಸ್ ಕ್ಯಾನ್ ಬಿ ಯೂಸ್ಡ್ ಆಸ್ ಅ ಪ್ರಾಡಕ್ಟ್ ಇನ್ ದ ಮಾರ್ಕೆಟ್ ಅಂತ ಬಂದಾಗ ನಮ್ಮ ಐ ಪಿ ಸೆಲ್ ಕೇಲಿ ಐ ಪಿ ಸೆಲ್ ಕೇಲಿ ಅಂಡ್ ಕೆ ಸಿ ಎಸ್ ಟಿ ಐ ಪಿ ಸೆಲ್ ಮೂಲಕ ನಮಗ್ ಬರುತ್ತೆ. ನಾವು ಅದನ್ನ ಪೇಟೆಂಟ್ ನ ಫಿಲ್ ಮಾಡಿಕೊಡ್ತೀವಿ ಬಿಕಾಸ್ ಯು ಆರ್ ಸ್ಟೂಡೆಂಟ್ ಅಂಡ್ ದ ಪ್ರೊಫೆಷನಲ್ ಫೀಸ್ ಏನು ಹೊರಗಡೆ ಚಾರ್ಜ್ ಮಾಡ್ತಾರೆ ಅದನ್ನ ನಾವು ಚಾರ್ಜ್ ಮಾಡಲ್ಲ. ಬಟ್ ವಿ ವಿಲ್ ಟೇಕ್ ಇಟ್ ಅಪ್ ಅಂಡ್ ಫೈಲ್. ಬಟ್ ದ ಕಾಸ್ಟ್ ಹ್ಯಾಸ್ ಟು ಬಿ ಟೇಕನ್ ಕೇರ್. ಸಮ್ಟೈಮ್ಸ್ ಇನ್ಸ್ಟಿಟ್ಯೂಷನ್ ವಿಲ್ ಟೇಕ್ ಕೇರ್, ಸಮ್ಟೈಮ್ಸ್ ಸ್ಟೂಡೆಂಟ್ ವಿಲ್ ಹ್ಯಾವ್ ಟು ಟೇಕ್ ಕೇರ್. ಸೊ ದಟ್ ಡಿಪೆಂಡ್ಸ್ ಆನ್ ದ ಇನ್ವೆನ್ಷನ್. ನೀವೇನಾದ್ರು ಅಷ್ಟು ಸ್ಟ್ರಾಂಗ್ ಇನ್ವೆನ್ಷನ್ ತಗೊಂಬಂದಿದ್ದು ಮಾಡಿದ್ರೆ ಅವಾಗ ವಿ ಕ್ಯಾನ್ ಏನು ಅದನ್ನ ಪ್ರೊಸೆಸ್ ಮಾಡ್ಬೋದು. ಓಕೆನಾ? ಸೊ ದಟ್ಸ್ ವಾಟ್ ವ್ಯಾಲಿಡಿಟಿ ಆರ್ ರಿನ್ಯೂವಲ್ ಆಫ್ ಅ ಕಾಪಿರೈಟ್. ಕಾಪಿರೈಟ್ ಅಲ್ಲಿ ರಿನ್ಯೂವಲ್ ಅಂತ ಬರಲ್ಲ. ಪೇಟೆಂಟ್ ಟು ಕಾಪಿರೈಟ್ ಅಲ್ಲಿ ದೇರ್ ಇಸ್ ನೋ ಕಾನ್ಸೆಪ್ಟ್ ಆಫ್ ರಿನ್ಯೂವಲ್. ರಿನ್ಯೂವಲ್ ಇಸ್ ಓನ್ಲಿ ಇನ್ ಕೇಸ್ ಆಫ್ GI, ಜಿಯೋಗ್ರಫಿಕಲ್ ಇಂಡಿಕೇಶನ್ ಆರ್ ಟ್ರೇಡ್ ಮಾರ್ಕ್. ಟ್ರೇಡ್ ಮಾರ್ಕ್ ಎವ್ರಿ 10 ಇಯರ್ಸ್ ಯು ಕ್ಯಾನ್ ಕೀಪ್ ಆನ್ ರಿನ್ಯೂವಿಂಗ್. ಆಯ್ತಾ? ಬಟ್ ಕಾಪಿರೈಟು ಲೈಫ್ ಟೈಮ್ ಆಫ್ ಆಥರ್ ಪ್ಲಸ್ 60 ಇಯರ್ಸ್ ಆದ್ಮೇಲೆ ಲ್ಯಾಪ್ಸ್ ಆಗುತ್ತೆ. ಪೇಟೆಂಟು 20 ಇಯರ್ಸ್ ಆದ್ಮೇಲೆ ಲ್ಯಾಪ್ಸ್ ಆಗುತ್ತೆ. ಮೀನ್ಸ್ ಎನಿ ಒನ್ ಕ್ಯಾನ್ ಯೂಸ್ ದ ಯುವರ್ ಇನ್ವೆನ್ಷನ್. ಆಯ್ತಾ? ನೆಕ್ಸ್ಟ್, ಪೇಟೆಂಟ್ ಇಸ್ ಅ ರೈಟ್, ರಿಜಿಸ್ಟರ್ ರೈಟ್ ದಟ್ ಗಿವ್ಸ್ ದ ಓನರ್ ಎಕ್ಸ್ಕ್ಲೂಸಿವ್ ರೈಟ್ ಟು ಫೀಚರ್ಸ್. ಹೌದು, ಕರೆಕ್ಟ್. ಇಟ್ ಇಸ್ ಅನ್ ಎಕ್ಸ್ಕ್ಲೂಸಿವ್ ರೈಟ್ ಗ್ರಾಂಟೆಡ್ ಟು ದ ಓನರ್. ಇಲ್ಲೂ ಅಷ್ಟೇ, ಕಾಪಿರೈಟ್ ಅಲ್ಲೂ ಅಷ್ಟೇ. ಕಾಪಿರೈಟ್ ಅಂತ ಎಕ್ಸ್ಕ್ಲೂಸಿವ್ ರೈಟ್ ಏನೇ, ಅಥವಾ ಇವರಿಗೆ ಬಂಡಲ್ ಆಫ್ ರೈಟ್ ಅಂತ ಕರೀತಾರೆ. ಕಾಪಿರೈಟ್ ಇಸ್ ಅ ಬಂಡಲ್ ಆಫ್ ರೈಟ್. ಆಯ್ತಾ? ಎಸ್, ಐ ಥಿಂಕ್ ದಟ್ಸ್ ಅ ರಿಯಲಿ ಅ ವೆರಿ ಗುಡ್ ಡಿಸ್ಕಷನ್ ವಿ ಮೇಡ್. ಐ ರಿಯಲಿ ಅಪ್ರಿಷಿಯೇಟ್ ಆಲ್ ದ ಆಕ್ಟಿವ್ ಪಾರ್ಟಿಸಿಪೆಂಟ್ಸ್ ಇನ್ ದಿಸ್ ಪರ್ಟಿಕ್ಯುಲರ್ ಗ್ರೂಪ್, ಟುಡೇಸ್ ಗ್ರೂಪ್. ಇಸ್ ದೇ ಎನಿ ಇನಿಷಿಯೇಟಿವ್ ಬೈ ಗವರ್ಮೆಂಟ್ ಫಾರ್ ಕಂಟ್ರೋಲಿಂಗ್ ಪೈರಸಿ? ಯಾ, ಲಾಟ್ ಆಫ್ ಇನಿಷಿಯೇಟಿವ್ಸ್. ಸಿ, ನಾವೇ ನಮ್ಮ ಎಷ್ಟೊಂದ್ ಸಲ ಏನು ಈ ಅಮಿತಾಬ್ ಬಚ್ಚನ್ ಇಂದ ಎಲ್ಲ ಕೆಲವು ನೋಡಿರ್ಬೋದಲ್ವಾ, ಪೈರಸಿ ಮಾಡಬೇಡಿ, ಏನು ಆನ್ಲೈನ್ ಮೂಲಕ ನೀವು ಪೈರಸಿ ಪಿಕ್ಚರ್ಗಳನ್ನೆಲ್ಲ ಇದನ್ನೆಲ್ಲ ಡೌನ್ಲೋಡ್ ಮಾಡ್ಕೋಬೇಡಿ ಅಂತೆಲ್ಲ ಹೇಳ್ತಾ ಇದ್ರು. ಮುಂಚೆ ಎಲ್ಲ ನಿಮಗೆ ಈಸಿಯಾಗಿ ಯು ಆರ್ ಏಬಲ್ ಟು ಡೌನ್ಲೋಡ್ ದೋಸ್ ಮೂವೀಸ್. ಬಟ್ ನೌ ನೋ, ಬಿಕಾಸ್ ದೋಸ್ ಆರ್ ಆಲ್ ಪೈರಸಿ ವಿಚ್ ವರ್ ಹ್ಯಾಪನಿಂಗ್. ದ ಗವರ್ಮೆಂಟ್ ಹ್ಯಾಸ್ ಟೇಕನ್ ಲಾಟ್ ಆಫ್ ಇನಿಷಿಯೇಟಿವ್, ಪ್ರಮೋಷನ್, ಅವೇರ್ನೆಸ್ ಅಮಾಂಗ್ ದ ಪೀಪಲ್ ಅಂಡ್ ವೇರಿಯಸ್ ಟೆಕ್ನಾಲಜಿಕಲ್ ಮೆಷರ್ಸ್ ಫಾರ್ ಪೈರಸಿ
ಮುಂಚೆಲ್ಲ ನಿಮ್ಮ ಬುಕ್ಗಳನ್ನೆಲ್ಲ ನೀವು ಈಸಿಯಾಗಿ ಡೌನ್ಲೋಡ್ ಮಾಡ್ಕೊಂಡ್ಬೋದಾಯ್ತು, ಫೇಸ್ಬುಕ್ಗಳಲ್ಲಿ ಈಸಿಯಾಗಿ ನಿಮಗೆ ಏನೋ ಮೂವಿಗಳು ಸಿಕ್ಬಿಡ್ತಾ ಇತ್ತು, ಪೈರೇಟೆಡ್, ಅಥವಾ ನಿಮ್ಮ ತಮಿಳ್ ರಾಕರ್ಸ್ ಅಂತ ಆಗ್ಲಿ, ಅಥವಾ ಪೈರೇಟ್ ಬೇ ಅಂತ ಆಗ್ಲಿ. ಸೊ ದೀಸ್ ಆರ್ ಆಲ್ ದ ವೇರಿಯಸ್ ವೆಬ್ಸೈಟ್ಸ್ ವಿಚ್ ವರ್ ದೇರ್. ಸೊ ಇವತ್ತು ಬೆಳಗ್ಗೆ ರಿಲೀಸ್ ಆಗಿದ ಮೂವಿ ಸಂಜೆ ಅಷ್ಟೊತ್ತಿಗಾಗಲೇ ಪೈರೇಟ್ ಬೇ ಅಲ್ಲಿ ಬಂದ್ಬಿಡೋದು. ಸೊ ಅದನ್ನೆಲ್ಲ ಸ್ಟಾಪ್ ಮಾಡಿದ್ದಾರೆ. ವೇರಿಯಸ್ ಇನಿಷಿಯೇಟಿವ್ಸ್ ಹ್ಯಾವ್ ಬೀನ್ ಟೇಕನ್ ಬೈ ಗವರ್ಮೆಂಟ್. ಸೊ ನಾ ದಿಸ್ ಇಸ್ ಫಾರ್ ಯು. ಓಕೆ, ಸೊ ಮೇಡಮ್ ಇನ್ನೂ ಎಷ್ಟು ನಿಮಿಷ ಟೈಮ್ ಇದೆ ನನಗೆ? ಸೊ ಕ್ಲೋಸ್ ಅಂತ. If students have again they have any questions, we'll another 10 minutes. So 10 minutes for you and 10 minutes for delegates. Okay, aa tarana sari. So first 10 minutes let me utilize, aitha? What is there in my slide? Bega enenide nam slide alli, bega bega uttara kodi. ನಮ್ ವಿನಯ್ ಕುಮಾರ್ ಅವರು, ವಿನಯ್ ಕುಮಾರ್ ನೀವು ಬರೀ ಮೈಕ್ ಆನ್ ಮಾಡ್ಕೊಂಡು ಹೇಳ್ತೀರಾ ಕಣ್ರಿ, ಚಾಟ್ ಬಾಕ್ಸ್ ಅಲ್ಲಿ ಆನ್ಸರ್ ಹೇಳಿ. ನಂದಿತಾ ನೀವು ಆನ್ಸರ್ ಮಾಡಮ್ಮ. ಎಲ್ಲಿ ನಮ್ಮ ಬೇರೆಯವ್ರಿಗೂ ಒಂದಷ್ಟು ಜನ ಯಾರು ಮಾಡೋದೇ ಇಲ್ವಲ್ಲ ರಿಪ್ಲೈ. ರಾಮ್ ಪ್ರಕಾಶ್, ವಾಟ್ಸ್ ದೇರ್ ಇನ್ ಮೈ ಸ್ಲೈಡ್? ಅಂಡ್ ಯು ಶುಡ್ ನಾಟ್ ರಿಪೀಟ್ ದ ಆನ್ಸರ್ ವಿಚ್ ಇಸ್ ಆಲ್ರೆಡಿ ಟೋಲ್ಡ್ ಬೈ ಅದರ್ಸ್. ದಟ್ಸ್ ಅ ಪ್ರೈಮರಿ ಪಾಯಿಂಟ್. ಇಟ್ಸ್ ಅ ಪೇಂಟಿಂಗ್. ದೆನ್ ಲೋಟಸ್. ದೆನ್ ಬೇಗ ಬೇಗ ಹೇಳ್ತೀನಿ ಸುಮಾರು ಸ್ಲೈಡ್ಸ್. ನೇಚರ್, ಸನ್ರೈಸ್, ಎಕ್ಸೆಟ್ರಾ. ವೆರಿ ಗುಡ್ ಇಲ್ವಾ? ವಾಟ್ ಯು ಫೈಂಡ್ ಹಿಯರ್? ಆಮೇಲೆ ಸ್ಲೈಡ್ ಆಗಲೇ ಹೋಯ್ತು, ಇನ್ನೂ ಆಗಿ ಹೇಳ್ತಾ ಇದ್ದಾರೆ ನೀವು ಹಳೆ ಸ್ಲೈಡಿನ ಬಗ್ಗೆ. ಓಕೆ, ಡ್ಯಾನ್ಸಿಂಗ್ ಫಿಶ್ ಎಕ್ಸೆಟ್ರಾ ಎಕ್ಸೆಟ್ರಾ. ಓಕೆ, ವಾಟ್ ಯು ಫೈಂಡ್? ಓಕೆ, ಸೊ ಆಲ್ ದೀಸ್ ಥಿಂಗ್ಸ್ ವಿಚ್ ಯು ಸಾ ಅಲ್ವಾ, ಸೊ ದಿಸ್ ಇಸ್ ನಾಟ್ ಜಸ್ಟ್ ಅ ಮಿಯರ್ ಪೇಂಟಿಂಗ್. ದಿಸ್ ಇಸ್ ನಾಟ್ ಮಿಯರ್ ಅ ಹ್ಯಾಪಿ ಫಿಶ್ ಡ್ಯಾನ್ಸಿಂಗ್ ಎಕ್ಸೆಟ್ರಾ ಎಕ್ಸೆಟ್ರಾ. ಇಟ್ಸ್ ನಾಟ್ ಮಿಯರ್ ಅ ಪೇಂಟಿಂಗ್, ರಾದರ್ ಇಟ್ ಇಸ್ ಅ ಕ್ರಿಯೇಟಿವ್ ಎಕ್ಸ್ಪ್ರೆಷನ್ ಆಫ್ ಅನ್ ಆಥರ್. ಸೊ ವಾಟ್ ಈಸ್ ಪ್ರೊಟೆಕ್ಟೆಡ್ ಅಂಡರ್ ಕಾಪಿರೈಟ್ ಈಸ್ ದ ಕ್ರಿಯೇಟಿವ್ ಎಕ್ಸ್ಪ್ರೆಷನ್ ಆಫ್ ಅನ್ ಆಥರ್ ಇಸ್ ಪ್ರೊಟೆಕ್ಟೆಡ್ ಅಂಡರ್ ದ ಕಾಪಿರೈಟ್. ಇದೆಲ್ಲಾನು ಒಂದು ಕಾಪಿರೈಟ್ ಪ್ರೊಟೆಕ್ಟೆಡ್ ವರ್ಕ್ಸ್ ಅಂತ ನಾವು ಕರಿತೀವಿ. ಸೊ ರಿಸರ್ವೈರ್ ಡಾಗ್ಸ್ ಅಂತ ಒಂದು ಮೂವಿ ಬಂದಿತ್ತು 1992 ಅಲ್ಲಿ, ಬಾಲಿವುಡ್ ಮೂವಿ. ಏನಿತ್ತು ಇದ್ರ ಮೂವಿಯಲ್ಲಿ ಅಂದ್ರೆ, ಈ ಒಂದು 4-5 ಗ್ಯಾಂಗ್ಸ್ಟರ್ಸ್ ಗೋ ಅಂಡ್ ರಾಬ್ ಅ ಬ್ಯಾಂಕ್ ಅಂಡ್ ಹೌ ಡೂ ದೇ ಎಸ್ಕೇಪ್ ಫ್ರಮ್ ದ ಬ್ಯಾಂಕ್ ಅನ್ನೋದ್ರ ಬಗ್ಗೆ ಒಂದು ಮೂವಿ ಮಾಡಿದ್ರು. ಈ ಮೂವಿನ ನಮ್ಮ ಬಾಲಿವುಡ್ ಒಂದು ಹಾಲಿವುಡ್ ನಮ್ಮ ಬಾಲಿವುಡ್ ಇಂಡಿಯಾದಲ್ಲಿ ಒಂದು ಕಾಂಟೆ ಅಂತ ಒಂದು ಮೂವಿ ತೆಗೆದ್ರು. ಏನಿತ್ತು ಈ ಕಾಂಟೆ ಮೂವಿಯಲ್ಲಿ, ಒನ್ಸ್ ಅಗೇನ್ ಅಮಿತಾಬ್ ಬಚ್ಚನ್ ಇವರೆಲ್ಲ ನೋಡಿರ್ಬೋದಲ್ಲ ನೀವು. ಸೊ ದೀಸ್ ಸ್ಟಾರ್ಸ್ ಒನ್ಸ್ ಅಗೇನ್ ದೇ ಗೋ ದಿಸ್ ಆಸ್ ಅ ಗ್ಯಾಂಗ್ಸ್ಟರ್ಸ್ ಗೋ ಅಂಡ್ ರಾಬ್ ಅ ಬ್ಯಾಂಕ್. ಓಕೆ, ಅಂಡ್ ಗೆಟ್ ಎಸ್ಕೇಪ್ಡ್ ಔಟ್ ಆಫ್ ದ ಬ್ಯಾಂಕ್ ವಿತೌಟ್ ಗೆಟಿಂಗ್ ಕಾಟ್. ನೌ ದ ಕ್ವಶನ್ ಈಸ್, ಡಿಡ್ ಆರ್ ವಾಸ್ ದೇರ್ ಅ ಕಾಪಿರೈಟ್ ಇನ್ಫ್ರಿಂಜ್ಮೆಂಟ್ ಆರ್ ವಾಸ್ ದೇರ್ ಅ ಕಾಪಿ ಫ್ರಮ್ ರಿಸರ್ವೈರ್ ಡಾಗ್ ಟು ಕಾಂಟೆ? ಎಸ್ ಆರ್ ನೋ, ಬೇಗ ಎಸ್ ಆರ್ ನೋ ಕ್ವಶನ್ಸ್ ಇವಾಗ ಅಷ್ಟೇ, ಇನ್ ಮುಂದಕ್ಕೆಲ್ಲ ಸ್ವಲ್ಪ ಎಸ್ ಆರ್ ನೋ ಕ್ವಶನ್ಸ್ ಬರುತ್ತೆ, ಬೇಗ ಬೇಗ ಹೇಳಬೇಕು. ಎಸ್ ಆರ್ ನೋ? ರಿಜ್ವಾನ್ ಸರ್, ಸೋನಾ ಮೇಡಮ್, ಅನುಷಾ, ನಾವೆಲ್ರಿಗೆ ಇವರು ಗೌಡ್ರು, ಭಾಸ್ಕರ್ ಗೌಡ್ರು, ಬಿಂದುಶ್ರೀ, ವಿಕ್ಲಿ. ಎಸ್, ವೆರಿ ಗುಡ್, ವೆರಿ ಗುಡ್. ಓಕೆ, ನೌ ಟೆಲ್ ಮಿ ಹಿಯರ್ ಇನ್ ದಿಸ್ ಸ್ಲೈಡ್, ಡೂ ಯು ಫೈಂಡ್ ಎನಿಥಿಂಗ್ ವಿಚ್ ಇಸ್ ಕಾಪಿ? ಏನಾದ್ರೂ ಕಾಪಿ ಇದೆಯಾ? ಎಸ್ ಆರ್ ನೋ? ಮಹೇಶ್, ಮಹೇಶ್, ವಿನಯ್ ಕುಮಾರ್, ಆಲ್ ಸೇಸ್ ಎಸ್ ಎಸ್ ಎಸ್. ಎನಿವನ್ ಸೇ ನೋ? ಓಕೆ, ಯಾರು ನೋ ಹೇಳಲ್ಲ. ಓಕೆ, ವಾಟ್ ಅಬೌಟ್ ದಿಸ್ ಹಾಲಿವುಡ್ ಫ್ಲಿಕ್ ಇನ್ಸೆಪ್ಷನ್ ಅಂಡ್ ಬದ್ಲಾಪುರ್ ಬಾಲಿವುಡ್ ಫಿಲ್ಮ್? ಎನಿ ಕಾಪಿರೈಟ್ ಇನ್ಫ್ರಿಂಜ್ಮೆಂಟ್? ವಾಟ್ ಅಬೌಟ್ ದಿಸ್, ಯು ನೋ ದಿಸ್ ಪೋರ್ಚುಗಲ್ ಮ್ಯೂಸಿಕ್ ಆಲ್ಬಮ್ ಆಫ್ 1973 ಅಂಡ್ ಅಮೀರ್ ಖಾನ್ ಸ್ಪೀಕ್, ಕಾಪಿ ಇದೆಯಾ? What about this? The Ravan and the Batman. Anything which is copied? No. Bhaskar Gowdra was for the first time saying this. No sir, 100% copy. Not 100% copy. Now he, Bhaskar, varies on the percentage. Sir, percentage no one has. Sir, salpa.
ಅವರು ನಿಂತಿರೋ ಪೋಸ್ಚರ್ ಅಥವಾ ಇಟ್ಕೊಂಡಿರೋ ಪೋಸ್ಚರ್ ಸ್ವಲ್ಪ ಸ್ವಲ್ಪ ಸಿಮಿಲರ್ ಇದೆ ಸರ್ ಅಂತ. ಆಮೇಲೆ ನೋ ಸರ್, ಸೋನಾ ಸೇಸ್ ನೋ ಪೋಸ್ಟರ್ಸ್ ಕಾಪಿ ರೈಟ್ ಕಾಪಿಡ್ ಸರ್ ಡೋಂಟ್ ವಾಚ್. ಅಪ್ಪ ನೀನೇನು ಯಾರಿದು HS HS VS, ನೀವೇನು ವಾಚ್ ಮಾಡ್ಬೇಡ್ರಿ, ಇಲ್ಲಿ ಅವ್ರು ನೋಡ್ಕೊಂಡು ಹೇಳ್ರಿ ಸಾಹೇಬ್ರೆ ಇದು ನಿಮ್ ಕಾಪಿ ಅಂತ ಅನ್ಸುತ್ತಾ ಇಲ್ವಾ ಅಷ್ಟೇ. ಸ್ಫೂರ್ತಿ ಎಸ್ ಸರ್, ಡಾಕ್ಟರ್ ರಿಜ್ವಾನ್ ಡಿಡ್ ನಾಟ್ ವಾಚ್ ಸರ್ ಯು ಅಗ್ರೀಡ್ ಸರ್ ಬೈ ಲುಕಿಂಗ್ ಅಟ್ ದಿಸ್ ಸ್ಲೈಡ್ ಡು ಯು ಫೈಂಡ್ ಎನಿಥಿಂಗ್ ವಿಚ್ ಇಸ್ ಕಾಪಿ, ದಟ್ಸ್ ಆಲ್ ಮೈ ಕ್ವೆಶ್ಚನ್ ಇಸ್. ಎಸ್ ಅಷ್ಟೇ, ಥ್ಯಾಂಕ್ ಯು ವೆರಿ ಮಚ್. ನೆಕ್ಸ್ಟ್ ಕ್ಲಿಯರ್ ಕಾಪಿ ವಿತ್ ಮೈನರ್ ಚೇಂಜಸ್. ಓಕೆ ಇವ್ರು ನೋಡಿ ಎಂತ ಎಕ್ಸ್ಪ್ಲನೇಷನ್ ಕೊಡ್ತಾರೆ ಮಹೇಶ್, ಕ್ಲಿಯರ್ ಕಾಪಿ ಅಂತೆ ವಿತ್ ಮೈನರ್ ಮೈನರ್ ಚೇಂಜಸ್ ಅಂತೆ. ಏನ್ ಮಾಡ್ತಾರೆ ಸರ್, ಐ ಆಮ್ ರೈಟಿಂಗ್ ಅನ್ ಆರ್ಟಿಕಲ್, ಓಕೆ ವೇರ್ ಮ್ಯಾಡಮ್ ಹ್ಯಾಸ್ ರಿಟರ್ನ್ ಒನ್ ಆರ್ಟಿಕಲ್, ಐ ಆಮ್ ರಿಟರ್ನ್ ಒನ್ ಆರ್ಟಿಕಲ್. ಮ್ಯಾಡಮ್ ಹ್ಯಾಸ್ ಆಲ್ಸೋ ರಿಟರ್ನ್ ಆನ್ ಎಕ್ಸ್ಟ್ರಾಕ್ಷನ್ ಆಫ್ ಆಯಿಲ್, ಐ ಆಮ್ ಆಲ್ಸೋ ರಿಟರ್ನ್ ಆನ್ ಎಕ್ಸ್ಟ್ರಾಕ್ಷನ್ ಆಫ್ ಆಯಿಲ್. ವಾಟ್ ಐ ಹ್ಯಾವ್ ಡನ್, ಅವರು ಆರ್ಟಿಕಲ್ ಎಲ್ಲ ಬರೆದ್ರು, ನಾನು ಎಲ್ಲ ಆರ್ಟಿಕಲ್ ಬರ್ದೆ, ಆದ್ರೆ ಅವರೇ ಕಥೆನ ನಾನೇ ಸ್ವಲ್ಪ ಹಿಂದೆ ಮುಂದೆ ತಿರುವ ಹಾಕ್ಬಿಟ್ಟು ಬರ್ದೆ, ಅದು ಮೈನರ್ ಚೇಂಜಸ್ ಮಾಡಿದ್ದೀನಿ ಸರ್, ಹಾಗಾಗಿ ಕಾಪಿರೈಟ್ ಇನ್ಫ್ರಿಂಜ್ಮೆಂಟ್ ಇಲ್ಲ. ನೋ ಸರ್, ಪೋಸ್ಟರ್ ಕಾಪಿರೈಟ್ ಕಾಪಿರೈಟ್ ಓನ್ಲಿ ಪೋಸ್ಟರ್ ಆರ್ ಕಾಪಿಡ್. ಓಕೆ, ವಾಟ್ ಅಬೌಟ್ ದಿಸ್ ಮೋಸಮ್ ಅಂಡ್ ದ ಟೈಟಾನಿಕ್, ಓನ್ಲಿ ಪೋಸ್ಟರ್ಸ್ ಆರ್ ಕಾಪಿಡ್. ಅದೇ ರೀ ಕಾಪಿ ಪೋಸ್ಟರ್ಸ್ ಬಗ್ಗೆ ನಿಮ್ಮನ್ನು ಕೇಳ್ತಾ ಇರೋದು ರಕ್ಷಿತಾ, ಐ ಆಮ್ ಆಸ್ಕಿಂಗ್ ಅಬೌಟ್ ದಟ್ ಓನ್ಲಿ. ವಾಟ್ ಅಬೌಟ್ ದಿಸ್ ಹಿಸ್ ಅಂಡ್ ದ ಕಿಂಗ್ ಆರ್ಥ ಐತ್ರಾಸ್ ಅಂಡ್ ದ ಗ್ರಾಜುಯೇಟ್. ಸೋನಾ ಸೇಸ್ ಎಸ್, ಅನುಷಾ ಸೇಸ್ ಎಸ್. ಓಕೆ, ರೌಡಿ ರಾಥೋಡ್ ಅಂಡ್ ದ ರಿಪ್ಲೇಸ್ಮೆಂಟ್ ಇಲ್ಲ. ಓಕೆ, ಸೊ ಆಲ್ ದಿಸ್ ಟೈಮ್ ಐ ಲ್ ಜಸ್ಟ್ ಸ್ಕಿಪ್ ದಿ ಸ್ಲೈಡ್ ಸ್ವಲ್ಪ, ಯಾಕಂದ್ರೆ ಮೇಡಮ್ ನಂಗೆ 10 ನಿಮಿಷ ಟೈಮ್ ಕೊಟ್ಟಿರೋದು, ಅಂದರೆ ಉಳಿಕೆ 10 ನಿಮಿಷ ಅಂತ. ಸೊ ನೌ ದ ಬೇಸಿಕ್ಸ್ ಆಫ್ ಕಾಪಿರೈಟ್ ವಿಚ್ ವಿ ಟಾಕ್ ಇಸ್ ಕಾಪಿರೈಟ್ ಪ್ರೊಟೆಕ್ಟ್ಸ್ ಕ್ರಿಯೇಟಿವಿಟಿ ಆಫ್ ಎನ್ ಆಥರ್. ಕಾಪಿರೈಟ್ ಇಸ್ ಗ್ರಾಂಟೆಡ್ ಫಾರ್ ಅ ವರ್ಕ್. ವಾಟ್ ಇಸ್ ಪ್ರೊಟೆಕ್ಟೆಡ್ ಇನ್ ಕಾಪಿರೈಟ್ ಈಸ್ ದ ಎಕ್ಸ್ಪ್ರೆಷನ್ ಅಂಡ್ ನಾಟ್ ದ ಐಡಿಯಾ. ಏನಾದ್ರು ಎಕ್ಸ್ಪ್ರೆಷನ್ ಅಂಡ್ ನಾಟ್ ದ ಐಡಿಯಾ, ಐಡಿಯಾ ಆಫ್ ಏನು ಬ್ಯಾಟ್ಮ್ಯಾನ್ ಅಲ್ಲಿ ಹಿಂಗೆ ಒಬ್ಬ ಇದನ್ನ ಎತ್ಕೊಂಡು ಹೋಗ್ತಾ ಇರ್ತಾರಲ್ಲ, ದಟ್ ಈಸ್ ಅನ್ ಐಡಿಯಾ. ಸೊ ಯು ಟುಕ್ ದಟ್ ಐಡಿಯಾ ಬಟ್ ಯು ಎಕ್ಸ್ಪ್ರೆಸ್ಡ್ ಇನ್ ಅ ಡಿಫ್ರೆಂಟ್, ಯು ಎಕ್ಸ್ಪ್ರೆಸ್ಡ್ ಇನ್ ಅನದರ್ ಫಾರ್ಮ್. ಸೊ ದ ಎಕ್ಸ್ಪ್ರೆಷನ್ ಈಸ್ ನಾಟ್ ಕಾಪಿಡ್, ಹೆನ್ಸ್ ದೇರ್ ಇಸ್ ನೋ ಕಾಪಿರೈಟ್ ಇನ್ಫ್ರಿಂಜ್ಮೆಂಟ್ ಅಂತ ಹೇಳ್ತಾರೆ. ಬಟ್ ಇಟ್ ಡಿಪೆಂಡ್ಸ್ ಅಪಾನ್ ಕೇಸ್ ಟು ಕೇಸ್ ಬೇಸಿಸ್. ಓಕೆ, ಇದು ನಮಗೆ ಸಾರಿ ಕೇಸ್ ಎಲ್ಲ ಹೇಳೋದಕ್ಕೆ ನಮಗೆ ಈ ಸತಿ, ದಿಸ್ ಇಸ್ ಜಸ್ಟ್ ಅನ್ ಇಂಟ್ರೊಡಕ್ಷನ್. ಸಾರಿ ಸಾರಿ, ಬ್ಯಾಟ್ರಿ ನೋಡಿ ರನ್ ಡೌನ್ ಆಗ್ತಾ ಇದೆ. ಯಾ So these are all the various copyright, how we said. So copyright is product. Now for research work, there is one exception under the copyright. That is, it gives you, for the sake of research, you need not take a written permission of an author. But if you merely cite him, then it is not a amount to an infringement. If you are using for education purpose, for example, namma teacher galalla nimge ondu background material ant heli athwa nimge email galalli ondashtu copyright articles galalla nimgana share maartare. So now your madam is making copies of the said article to all 60 students. So will it become an infringement? No. They say because it is for limited circulation, it is for the educational purpose, hence it is copyright, it's not a copyright infringement. Okay, na? So I think I have used my 10 minutes and so these are the few. See, I did not want to simply dump information to you people. I just wanted to know that at least few points you are going to understand and apply it in your practical aspect. Okay, na? I have just told only one from the 5% helidene ashte copyright mele entire helak agilla. So we will come back. This is only an initial sessions now madirodu. So we will come back, we will take you people on an in depth in the coming days. So I hope you all take better advantage. Next time the madam heltini a patent review bagge, literature review bagge, athwa patent literature review bagge, patent drafting bagge, heng patent draft madbeku, heng patent search madbeku, athwa yadu henge ondu naavu ondu ivella student projects na choose madak munche bari literature review ashte alla patent literature review saha madbeku. Okay na? So these are all the things like say and
ನೀವೆಲ್ಲ ಮಾಡಿ. ಸೊ ವಿ ಅಟ್ ಕರ್ನಾಟಕ ಸ್ಟೇಟ್ ಕೌನ್ಸಿಲ್ ಫಾರ್ ಸೈನ್ಸ್ ಅಂಡ್ ಟೆಕ್ನಾಲಜಿ ಆರ್ ಹಿಯರ್ ಟು ಸಪೋರ್ಟ್ ಯು. ಅಂಡ್ ಒನ್ ಕ್ವಿಕ್ಲಿ ನಾನೇನ್ ಮಾಡ್ತೀನಿ ಅಂದ್ರೆ, ನಮ್ಮ ನಮ್ಮ ಒಂದೇ ಒಂದು ಇದೊಂದು ನಾಸ್ ಇದೊಂದು ಸ್ಲೈಡ್ ತೋರಿಸ್ತೀನಿ ನೋಡಿ, ಉಪಯೋಗ ಆಗುತ್ತೆ. ಎಸ್, ಐ ಹೋಪ್ ದಿಸ್ ಯು ಆಲ್ ಪೀಪಲ್ ಕೈಂಡ್ಲಿ ಟೇಕ್ ದ ಸ್ಕ್ರೀನ್ ಶಾಟ್ ಆರ್ ಸೇವ್ ಮೈ ಇಮೇಲ್ ಐ ಡಿ ಆರ್ ಮೊಬೈಲ್ ನಂಬರ್. ಯು ಮೇ ಹ್ಯಾವ್ ಅಸಿಸ್ಟ್, ಯು ಮೇ ಕವರ್ ಅಸಿಸ್ಟ್ ನಂಬರ್ಸ್ ಅಂಡ್ ಇಮೇಲ್ ಐ ಡಿ. ವಿ ಆರ್ ದೇರ್ ಟು ಸಪೋರ್ಟ್ ಯು. ಅಂಡ್ ನಮ್ದು ಆಫೀಸು ಇಲ್ಲೇ ನಿಮ್ಮ ಕಾಲೇಜ್ ಹತ್ರನೇ ಇರೋದು, ಯಾವುದು ನಮ್ಮ ಇಂಡಿಯನ್ ಇನ್ಸ್ಟಿಟ್ ಆಫ್ ಸೈನ್ಸ್ ಅಲ್ಲಿ ಸರ್ಕಲ್ ಮಾರಮ್ಮ ಟೆಂಪಲ್ ಹಿಂಭಾಗದಲ್ಲೇ ಬರುತ್ತೆ. ಸೊ ಇಫ್ ಎನಿ ಒನ್ ವಾಂಟ್ಸ್ ಎನಿ ಅಸಿಸ್ಟೆನ್ಸ್ ಆನ್ ಇಂಟೆಲೆಕ್ಚುಯಲ್ ಪ್ರಾಪರ್ಟಿ ರೈಟ್ಸ್, ಆನ್ ಪೇಟೆಂಟ್, ಟ್ರೇಡ್ ಮಾರ್ಕ್, ಕಾಪಿ ರೈಟ್ ಡಿಸೈನ್ಸ್, ವಿ ಆರ್ ದೇರ್ ಟು ಸಪೋರ್ಟ್ ಅಂಡ್ ವಿ ವಿಲ್ ಟೇಕ್ ಇಟ್ ಅಪ್. ಓಕೆ, ಥ್ಯಾಂಕ್ ಯು ವೆರಿ ಮಚ್ ಮೇಡಮ್. ಐ ಥಿಂಕ್ ವಿ ಹ್ಯಾವ್ ಬೀನ್ ಸಕ್ಸಸ್ಫುಲಿ ವಾಟ್ ಯು ಸೇಮ್ ಕಂಡಕ್ಟೆಡ್ ಆಲ್ ದ ಫೋರ್ ಸೆಷನ್ಸ್ ಅಂಡ್ ಐ ಆಮ್ ರಿಯಲಿ ವೆರಿ ಹ್ಯಾಪಿ ದಟ್ ನಿಂತ್ಕೊಂಡಲ್ಲ. ಓಕೆ, ವಾಯ್ಸ್ ಲೋ ಬರ್ತಾ ಇರ್ಬೇಕು ಇಂಟರ್ನೆಟ್. Your voice is breaking. Okay, how are you? Yes, the network issue is there. So thank you very much madam for providing me an opportunity. I would like to thank the principal, the KLE society, the organizer, all my dear students who have or my friends who have actively participated, and thank you very much. Over to you, madam. Thank you, sir. Over to Trupti. Sir, with your permission, any queries can be taken. Last four delegates, if you have any kind of queries or if you have any kind of doubts, you can discuss with sir. There is a question from Sona, sir. Sir, if we contents are same but the format is different, so, is this copyright infringement? One second, I am not. Yes, sir. You one second. I am not able to see the question. Can you repeat, madam? Yes, sir. This is from Sona. Sir, if contents are same but the format is different, is this copyright infringement? Very good. Look like substantial copy. Did you know you have changed, but substantial portion of someone, yes, okay, or when you refer ನೋಡಿ ಅದನ್ನ ರೀ, ಇದು ಯಾಕೋ ನಮ್ಮ ಶೋಲೆ ಮೂವಿಯಲ್ಲಿ ಇದ್ದಂಗ ಅನ್ಸುತ್ತಲ್ವಾ ಅಂತ. ಡಿಡ್ ಯು ಗೆಟ್ ದ Hello. Yes, sir. You are audible, sir. Now. Sorry, there was an internet issue. So, as I said that, is it the content? Is it look-alike, or whether it is what you said? Have you taken a substantial portion? If yes, then it amounts to an infringement. If no, then it does not amount to an infringement. Atara, it is depends upon case to case basis. Okay, na? Yes. Next. Any other questions, please? ಮೇಡಮ್ ಏನೋ ಕ್ವಶನ್ಸ್ ಚಾಟ್ ಬಾಕ್ಸ್ ಅಲ್ಲಿ ಇದ್ರೆ ನನಗೆ ಓದ್ ಹೇಳಿ ಮೇಡಮ್. ಎಸ್ ಸರ್. ಸರ್,
This is from Danush. Sir, what's the news with patent where that's going on with government regarding vaccine? Ah, very good. Wait. Yes, that's really a very good question. One minute. Yeah, sorry. That's really a very good question. Nama Danush, actually nama Bhaskar Gowdar kentarana ankonide ee question na, no problem. As you rightly pointed out, the vaccines which have come out today have patent protection over it. Once it has a patent protection andre eno, yaru copy madangilla, no one else can. It's an exclusive right. Avale sumar jana helidralla, it is an exclusive right granted to an inventor. So now it is his invention. But now what happens? Now people are dying if they are not getting, see, this becomes very crucial. Patent becomes very crucial in the case of medicines. In case of a technology for a car, aeroplane, it doesn't matter. But if a technology, if a medicine, if you have come out with a vaccination and that's a life and death issue, then it is very, very much required for the people. So in such circumstance, if someone have a patent over it, the government said, hey, come on, however you have taken a patent, that means monopoly is given to you. But the problem is, if you keep monopoly, what happens? You can price your product at whatever price you want. But the government said, ಓಕೆ ನಾವು ಪೇಟೆಂಟ್ ನಿಮ್ಗೆ ಕೊಟ್ಟಿದ್ದೀನಿ ಸರ್, ಆದರೆ ಇವಾಗ ಸದ್ಯಕ್ಕೆ ಜನಗಳಿಗೆ ಬೇಕಾಗಿದೆ, ಇಲ್ಲಾಂದ್ರೆ ಸತ್ತೋಗ್ಬಿಡ್ತಾರೆ ಜನಗಳು, ವ್ಯಾಕ್ಸಿನೇಷನ್ ಸಿಕ್ಕಲಿಲ್ಲ ಅಂತಂದ್ರೆ. ಹಾಗಾಗಿ ಯು ಹ್ಯಾವ್ ಟು ಲೀವ್ ದ ಪೇಟೆಂಟ್ ರೈಟ್ಸ್ ಆರ್ ವೇವ್ ಆಫ್. ನಮ್ಮ US ಅವರು ಅಥವಾ UN ಅಲ್ಲೆಲ್ಲ ಡಿಸ್ಕಷನ್ ಆಗ್ತಾ ಇದೆ ಏನಂತ, ಪೇಟೆಂಟ್ಸ್ ಯಾವುದು ವೆಂಟಿಲೇಟರ್ಸ್ಗಳ ಮೇಲೆ, ವ್ಯಾಕ್ಸಿನೇಷನ್ ಮೇಲೆ, ಅಥವಾ ಬೇರೆ ಬೇರೆ ಎಕ್ವಿಪ್ಮೆಂಟ್ಸ್ ಮೇಲೆ, ಇನ್ ಕೋವಿಡ್ ರಿಲೇಟೆಡ್ ಟ್ರೀಟ್ಮೆಂಟ್ ಏನೇನು ಪೇಟೆಂಟ್ಸ್ ಇದೆಯಲ್ಲ, ಅದೆಲ್ಲದನ್ನು ಯಾರೂ ಸಹ ಎನ್ಫೋರ್ಸ್ ಮಾಡಬಾರ್ದು. ಯಾಕಂದ್ರೆ ಇವಾಗ ಎಲ್ಲರೂ, ಇವಾಗ ಫಾರ್ಮುಲೇಷನ್ ಏನು ಅಂತ ಗೊತ್ತಿರುತ್ತೆ, ಸೊ ಹಾಗಂತೇಳಿ ನಾನು ಎಲ್ಲ ಮಾಡ್ಬೋದಲ್ಲ. ಯಾಕೆ ನಾವು ಭಾರತ್ ಬಯೋಟೆಕ್ ಅವರು ಅಥವಾ ಬೇರೆ US ಇಂದ ನಾವು ರೆಡ್ಡಿ ಆಗ್ಲಿ ಇನ್ನೊಬ್ಬರಾಗ್ಲಿ ಲೈಸೆನ್ಸ್ ತಗೊಳ್ಬೇಕು? ಬಿಕಾಸ್ ಪೇಟೆಂಟ್ ಆಗಿರುತ್ತೆ. ಯಾರಂದ್ರೆ ಅವರು ಈಸಿಯಾಗಿ ಉಪಯೋಗಿಸಕ್ಕಾಗಲ್ಲ, ಅವರು ಅವರ ಆಥರ್ಸ್ ಹತ್ರ, ಇನ್ವೆಂಟರ್ ಹತ್ರ ಪರ್ಮಿಷನ್ ತಗೊಂಡೆ ಉಪಯೋಗಿಸ್ಬೇಕು, ಇಲ್ಲಾಂತಂದ್ರೆ ಅವ್ರು ಇನ್ಫ್ರಿಂಜ್ಮೆಂಟ್ ಸೂಟ್ ಆಗ್ತಾರೆ, ಹ್ಯೂಜ್ ಅಮೌಂಟ್ ಆಫ್ ಡ್ಯಾಮೇಜ್ ಆಗ್ತಾರೆ. ಯು ನೋ, ಯು ಮಸ್ಟ್ ಹ್ಯಾವ್ ಆಲ್ ರಿಮೆಂಬರ್ಡ್ ಅಬೌಟ್ ಆಪಲ್ ವರ್ಸಸ್ ಸ್ಯಾಮ್ಸಂಗ್ ಕೇಸ್. US ಅಲ್ಲಿ ಅವರು ಫೈಲ್ ಮಾಡೋದು ಏನಂತ, ನಮ್ ಡಿಸೈನ್ ಕದ್ದಿಯಾರೆ ಸರ್ ಅಂತ, ಅದಕ್ಕೆ ಹ್ಯೂಜ್ ಅಮೌಂಟ್ ಆಫ್ ಡ್ಯಾಮೇಜಸ್ ನ ಕೋರ್ಟ್ ಅವಾರ್ಡ್ ಮಾಡ್ತು. ಇನ್ ದ ಸೇಮ್ ವೇ ಇಲ್ಲೂ ಮಾಡ್ತಾರೆ. ಹಾಗಾಗಿ ವಿ ಶುಡ್ ಬಿ ವೆರಿ ಕೇರ್ಫುಲ್. ಅಂಡ್ ನೌ ದ ಗವರ್ಮೆಂಟ್ ಹ್ಯಾಸ್ ಟೇಕನ್ ಅ ವೆರಿ ಗುಡ್ ಏನೋ ನೆಗೋಷಿಯೇಷನ್ ಆಗ್ತಾ ಇದೆ. ವ್ಯಾಕ್ಸಿನೇಷನ್ ಮೇಲೆ ಪೇಟೆಂಟ್ ನ ಎನ್ಫೋರ್ಸ್ ಮಾಡಬೇಡಿ ಅಂತ US ಲೆವೆಲ್ ಅಲ್ಲಿ, ಅಂದ್ರೆ ಯುನೈಟೆಡ್ ನೇಷನ್ ಲೆವೆಲ್ ಅಲ್ಲೆಲ್ಲ ಆಗ್ತಾ ಇದೆ. ಅಂದ್ರೆ ನೀವು ಅಂದ್ರೆ ಇದು ಸತ್ಯನೋ ಸುಳ್ಳೋ ಗೊತ್ತಿಲ್ಲ, ಬಟ್ ದ ಅಸಂಪ್ಷನ್ ಇಸ್ ದ ಚೈನಾ ಅಂಡ್ US ಜಾಯಿಂಟ್ಲಿ ಕೇಮ್ ಅಪ್ ವಿತ್ ದಿಸ್ ವೈರಸ್. ಅದನ್ನ ಮಾರ್ಕೆಟ್ ಗೆ ಎಲ್ಲಾ ಕಡೆ ಬಿಟ್ಬಿಟ್ರು, ಜನಗಳೆಲ್ಲ ಅದನ್ನ ಸಫರ್ ಮಾಡಿದ್ರು. ಇವಾಗ ಸಫರ್ ಮಾಡೋದಕ್ಕೆ ಮೆಡಿಸನ್ ಅವ್ರ ಹತ್ರನೇ ಇತ್ತು, ಮೆಡಿಸನ್ ಅವ್ರ ಹತ್ರನೇ ಇತ್ತು, ವೈರಸ್ ನ ಬಿಟ್ರು, ಮೆಡಿಸನ್ ನ ಬಿಟ್ರು, ಮೆಡಿಸನ್ ಗೆ ಪೇಟೆಂಟ್ ತಗೊಂಡ್ರು. ಯಾರು ಸಹ ಅದನ್ನ ಸುಮ್ಮನೆ ಆಗಿ ಕಾಪಿ ಮಾಡಕ್ ಆಗಲ್ಲ. ಅವಾಗ ವಾಪಸ್ ನಾನು ನಿಮ್ಮ ಹತ್ರಕ್ಕೆ ಬರ್ತೀನಿ ಏನು ಆ ಮೆಡಿಸನ್ ತಗೊಳೋದಕ್ಕೆ ಅಂತ ಹೇಳಿ, ದಿಸ್ ಆರ್ ದ ವೇರಿಯಸ್ ಸ್ಟ್ರಾಟಜೀಸ್ ಅಂತ ಹೇಳ್ತಾರೆ. ಬಿಕಾಸ್ ದಟ್ ಇಸ್ ನಾಟ್ ಅ ಏನು ಪ್ರೂವ್ಡ್ ಅಂತ ಹೇಳಕ್ ಆಗಲ್ಲ, ಬಟ್ ನೀವು ಇದೆಲ್ಲ ಸಿನಿಮಾದಲ್ಲಿ ನೋಡಿರ್ಬೋದು. ಯಾವ್ದೋ ಒಂದು ನಮ್ಮ ತಮಿಳ್ ಒಂದು ಯಾವ್ದೋ ಒಂದು ಮೂವಿಯಲ್ಲಿ ಚೈನಾದವ್ರು ಬಂದು ಏನೋ ಒಂದು ವೈರಸ್ ಬಿಟ್ಬಿಡ್ತಾರೆ, ಆಮೇಲೆ ಮತ್ತೆ ಅದಕ್ಕೊಂದು ಹ್ಯೂಜ್ ಮಾರ್ಕೆಟ್ ಸಿಗುತ್ತೆ ಅಂತ ಹೇಳಿ ಒಂದು ಬ್ಲಾಕ್ ಮಾಡ್ತಾನೆ. ಸೊ ದೀಸ್ ಆರ್ ಆಲ್ ದ ವೇರಿಯಸ್ ಥಿಂಗ್ಸ್ ವಿಚ್ ಆರ್ ದೇರ್ ಇನ್ ದ ಸಿಚುವೇಶನ್ ಆರ್ ರಿಯಲಿಸ್ಟಿಕಲಿ ಆರ್ ಅನ್ರಿಯಲಿಸ್ಟಿಕಲಿ. ಸೊ ದಟ್ ವಿ ಕ್ಯಾನ್ ಕೋ ರಿಲೇಟ್ ಸಮ್ಟೈಮ್ಸ್. ಬಟ್ ಅಟ್ ಟೈಮ್ಸ್ ವಿ ಫಿಯರ್ ಆ ತರ ಇತ್ತು ಅಂದ್ರೆ ಪೇಟೆಂಟ್ ಏನ್ ಮಾಡೋದು ಸರ್, ನಮ್ಮ ಜೀವ ತಿನ್ಬಿಡುತ್ತಲ್ಲ ಅಂತ. So those are all the topics which are going on. Really, I appreciate Mr. Danush that he has applied his mind. See, namma whole discussion irade, you should apply your mind in the subject matter. If you have done, then I'm successful in conducting my session. Okay? Yes. Madam, inenadru idya question? Thank you, sir. That was great. We have received a lot of appreciation for your this particular special technical session. And this will be the last question, sir, with your permission. There is a question from Ranjita. What are the limitations to copyright? Students, this will be the last question. Sir has shared already his email ID. Rest you can approach through sir email ID.
Thank you. So over to you, sir. Madam, yena do limitation to copyright? Angandre eno? What is the limitation for copyright? To copyright. This question is from Ranjita. Ranjita, you can unmute yourself and interact. Yeah, better. Ranjita, what do you mean by limitation to copyright? Antandre limitation to copyright anta yav sub yav tara you are asking? Can you little more explain on the question, because yes, nanu yenano agala. Okay, yeah, Ranjita avare heli. Ranjita, you can unmute yourself and you can talk. I have requested to unmute. Okay, avaru gothagila anste paravaila bidi nimge enaru gothayta. Madam, do you know what is the limitation for copyright and what does she mean to say? Sir, she has to here mention the which particular product she is talking about the copyright. Based on that, think about the limitations. Limitations, atara, achcha. Okay. Then, bere yaragadu nam participants yaradu utra helboda? What is the limitation for a copyright? Anna question kelta idare. Atha question bekadre rephrase maadkobodu atha answer bekadre rephrase maadkobodu. No sir, after that no response. Dhanush has mentioned. Thank you, sir. Okay, no problem. What I request is, so however, ನೀ ಹೇಳಿದ ಕ್ವಶನ್ ನನಗೆ ಎಕ್ಸಾಕ್ಟ್ ಆಗಿ ಯಾವ ಪರ್ಪಸ್ ಗೆ ಹೇಳ್ತಾ ಇದೆ ಅಂತ ನನಗೆ. She would have mentioned over there particularly about which particular product she is talking. Yes, no problem. What you can do, madam, if that question will still open, you know, keep it open, you can directly write me an email. What is the question which you are asking for? I will respond to you. Okay, definitely, sir. Yes. All these inputs, whatever I got chat box, now I'll send to you, sir. No problem, madam. Yes, thank you, sir. Very much. It was really a great interaction with you, and thank you for spending your time with us, sir. Over to Srimati Trupti. Yes. Thank you, ma'am. Thank you, sir, for the interactive talk on copyrights protection. Now, with this, we now conclude today's technical session. We hope this IQAC initiated 2 days virtual workshop on intellectual property rights and biotechnology attracted our young and energetic minds to take initiation and build their career in these paths. Last but not the least, I would like to thank everyone. On behalf of Head and Faculty Department of Bio, I would like to thank everyone for allocating their valuable time for 2 days virtual workshop on intellectual property rights and biotechnology. Thank you all. I request everyone to kindly fill feedback form. The link is provided in the chat box. Have a good day. Thank you, Vivek sir, for joining us. Thank you so much. And thank you for your support, sir, on behalf of KLE SNC.